ನಾವು ನಿಮ್ಮನ್ನ ಆರಾಧನೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ ರಾಜ. ನಮ್ಮಲ್ಲಿ ಬಲ ಇಲ್ಲ ಕರ್ತನೆ, ನೀವೇ ನಮ್ಮನ್ನ ಬಲ, ನೀವೇ ನನ್ನ ಕೋಟೆ ಅಂದ್ಕೊಂಡು ಸ್ವಲ್ಪ ಹೊತ್ತು ನಿಮ್ಮನ್ನ ಆರಾಧನೆ ಮಾಡಲಿಕ್ಕೆ ಬರ್ತೇವೆ ದೇವರೇ. ಈ ಆರಾಧನೆ ಮೂಲಕವಾಗಿ ನಮ್ಮನ್ನು ಆಶೀರ್ವಾದ ಮಾಡಪ್ಪ. ನಾವು ಬಲವಿಲ್ಲದವರು ಕರ್ತನೆ ದೇವರೇ. ವಾಕ್ಯ ಹೇಳುತ್ತೆ, ಬಲಿಷ್ಠನು ಬಲಹೀನನ ಮೇಲೆ ಬೀಳುವಲ್ಲಿ ನಿನ್ನ ಹೊರೆತು ದೇವರಿಲ್ಲಪ್ಪ. ಬಲಿಷ್ಠನು ಬಲಹೀನನ ಮೇಲೆ ಬೀಳುವಲ್ಲಿ ನಿನ್ನ ಹೊರೆತು ದೇವರಿಲ್ಲ ಕರ್ತನೆ. ನೀನು ಮಾತ್ರವೇ ನಮ್ಮ ಬಲ, ನೀವು ಮಾತ್ರವೇ ನನ್ನ ಕೋಟೆ ಕರ್ತನೆ, ನೀವು ಮಾತ್ರವೇ ನಮ್ಮ ಆಶ್ರಯ ರಾಜ. ನಾವು ನಿಮ್ಮನ್ನೇ ಆರಾಧಿಸ್ತೇವೆ. ಬಲವು ನೀನೇ, ಕೋಟೆ ನೀನೇ, ನಿನ್ನ ಆಶ್ರಯವೇ, ನಿನ್ನ ಆಶ್ರಯವೇ, ಬಲವು ನೀನೇ, ಕೋಟೆ ನೀನೇ, ನಿನ್ನ ಆಶ್ರಯವೇ, ನಿನ್ನ ಆಶ್ರಯವೇ. ನೀನೇ ನನ್ನ ಆಸೆ ರಾಜ, ನೀನ್ ನನ್ನ ಆಕಾಂಕ್ಷೆ ಕರ್ತನೆ. ಯಾಕೆ ಗೊತ್ತಾ, ದೀನ ನಮಗಿದ್ದ ನನ್ನನ್ನ ತಿಪ್ಪೆಯಿಂದ ಮೇಲಕ್ಕೆತ್ತಿ, ದರಿದ್ರರಾಗಿದ್ದ ನಮ್ಮನ್ನ ಧೂಳಿಂದ ಮೇಲಕ್ಕೆತ್ತಿ ಮಹಿಮಾ ಸಿಂಹಾಸನದ ಮೇಲೆ ಕೊಳ್ಳರಿಸಿದ ದೇವರು ನೀವಪ್ಪ. ಅದಕ್ಕೆ ಬದುಕಿರುವ ಅಷ್ಟು ದಿನಗಳ ಕಾಲ ನಮ್ಮ ಆಸೆ, ನಮ್ಮ ಆಕಾಂಕ್ಷೆ ಒಂದೇ, ಅದು ಯೇಸು ಮಾತ್ರ, ಅದು ಯೇಸು ಮಾತ್ರವೇ ರಾಜ. ಆಸೆ ನೀನೇ, ಆಕಾಂಕ್ಷೆ ನೀನೇ, ನೀ ನನ್ನ ಹೃದಯ ಬಡಿತ, ನೀ ನನ್ನ ಹೃದಯ ಬಡಿತ. ಈ ಲೋಕದಲ್ಲಿ ಎಲ್ಲಿ ಹೋಗ್ಬೇಕು, ಏನ್ ಮಾಡಬೇಕು, ನನಗೇನು ಗೊತ್ತಿಲ್ಲ ರಾಜ. ಈ ಕ್ಷಣ ಸಹ ನಾನು ಗಲಿಬಿಲಿ ಒಳಗಾಗಿದ್ದೇನೆ, ಗೊಂದಲಕ್ಕೊಳಗಾಗಿದ್ದೀನಿ. ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಯಾರನ್ನ ಮೀಟ್ ಮಾಡ್ಬೇಕು, ಹೇಗೆ ಮನೆ ಕಟ್ಟಬೇಕು, ಹೇಗೆ ಮಕ್ಕಳು ಮದುವೆ ಮಾಡ್ಬೇಕು, ಹೇಗೆ ಸಾಲದ ಪ್ರಶ್ನೆಯಿಂದ ಹೊರಗಡೆ ಬರ್ಬೇಕು, ಯಾವ ಡಾಕ್ಟರ್ನ ಮೀಟ್ ಮಾಡ್ಬೇಕಂತ ಏನೋ ಗೊತ್ತಿಲ್ಲ ಕರ್ತನೆ. ಅಂತ ಸಮಯದಲ್ಲೂ ನನ್ನ ಬಲವಾಗಿರುವ ಯೇಸುವಿನ ಬಳಿಗೆ ಬಂದು ನಾನು ಹೇಳ್ತಾ ಇದ್ದೇನೆ, ಮಾರ್ಗ ನೀನೇ, ಸತ್ಯ ನೀನೇ, ನನ್ನ ಜೀವ ನೀನೇ ಅಪ್ಪ ಅಂತ. ನಾವೆಲ್ಲ ಸೇರಿ ಆಡೋಣ. ಮಾರ್ಗ ನೀನೇ, ಸತ್ಯ ನೀನೇ, ನೀನ್ನ
ನನ್ನ ಜೀವ ಕಳೆ ನೀ ನನ್ನ ಜೀವ ಯೇಸು ಅಲ್ಲಿ